ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 6 ಪೇಜ್ ನಂಬರ್ 98. ಭೂಮಿಯ ಮಹಾ ಜೂಬಿಲಿ ಸಂವತ್ಸರ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗುಡಸಾದರೂ ಅಳಿದು ಹೋಗಲಾರದು. ಮತ್ತಾಯ 5:18 ವಚನ. ಇಸ್ರಾಯೇಲರೊಡನೆ ನಡೆಸಿದ ದೇವರ ನಿರ್ವಹಣೆಗಳ ಸಾಂಕೇತಿಕ ಗುಣಲಕ್ಷಣಗಳನ್ನು ಗ್ರಹಿಸಿದಾಗ ಮಾತ್ರ ನಾವು ಆ ಜನರ ಅದ್ಭುತವಾದ ಇತಿಹಾಸವನ್ನು ಸರಿಯಾದ ರೀತಿಯಲ್ಲಿ ಮೆಚ್ಚಿಕೊಳ್ಳಲು ಸಾಧ್ಯವಾಗುತ್ತದೆ. ಅಥವಾ ಇತರ ದೇಶಗಳವರ ಇತಿಹಾಸಗಳಿಂದ ಅವರ ಇತಿಹಾಸವು ಯಾಕೆ ಅಷ್ಟೊಂದು ವಿವರವಾಗಿ ಪ್ರವಾದಿಗಳಿಂದ ಮತ್ತು ನೂತನ ಒಡಂಬಡಿಕೆಯ ಬರಹಗಾರರಿಂದ ದಾಖಲಿಸಲ್ಪಟ್ಟಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಅವುಗಳಲ್ಲಿ ನೂತನ ಒಡಂಬಡಿಕೆಯ ಬರಹಗಾರರ ಪ್ರಕಾರ ದೇವರು ತನ್ನ ಯೋಜನೆಗಳಲ್ಲಿ ಎದ್ದು ಕಾಣುವ ನಿದರ್ಶನಗಳನ್ನು ಸಭೆಗೂ ಮತ್ತು ಈ ಲೋಕಕ್ಕೂ ತೋರಿಸಲ್ಪಟ್ಟಿದ್ದಾನೆ. ದೇವದರ್ಶನ ಗುಡಾರದ ಅವರ ಸೇವೆಯು ಬಹು ಸೂಕ್ಷ್ಮವಾಗಿ ಆಜ್ಞಾಪಿಸಿದೆ. ದೈವಿಕ ನಿಯಮಗಳಲ್ಲಿ ರಕ್ತ ಸುರಿಸುವ ಪಶುಗಳು ಮತ್ತು ಅದರ ಪ್ರತ್ಯೇಕವಾದ ನೇಮಿಸುವಿಕೆಗಳೊಂದಿಗೆ ಅವರ ಹಬ್ಬಗಳು ಮತ್ತು ಪರಿಶುದ್ಧ ದಿನಗಳು, ಅವರ ಸಬ್ಬತ್ತುಗಳು, ಅವರ ಎಲ್ಲ ಸಮಾರಂಭಗಳು, ಆಚಾರ ವಿಧಿಗಳು ಪ್ರತಿ ಸಂಕೇತದಲ್ಲಿ ಮುಂದೆ ಸಂಭವಿಸುವುದರ ನಮೂನೆಯಾಗಿ ಆ ಛಾಯೆಗಳಿಂದಲೂ ವಿಶಾಲವಾಗಿ ಉನ್ನತವಾಗಿ ಹೆಚ್ಚು ಭವ್ಯವಾದವುಗಳು ಆಗಿವೆ. ಅಪೋಸ್ತಲನಾದ ಪೌಲನು ನಮಗೆ ಭರವಸೆ ನೀಡುವಂತೆ ಆ ಪ್ರತಿ ಸಂಕೇತಗಳು ಮಾನವ ಜಾತಿಗೆ ಆಶೀರ್ವಾದಕರವಾಗಿ ಜೊತೆ ತುಂಬಿದೆ, ಅವುಗಳು ಮುಂದೆ ಬರಬೇಕಾದ ಮೇಲುಗಳ ಛಾಯೆಯಾಗಿದೆ ಎಂದು ಹೇಳುತ್ತಾನೆ. ಇಬ್ರಿಯ 10:1 ವಚನ ಹಾಗೂ ಕೊಲಸ್ಸೆ 2:17 ವಚನ. ಅದೇ ಸಮಯದಲ್ಲಿ ನಮ್ಮ ಕರ್ತನ ಮೇಲಿನ ಹೇಳಿಕೆಯಲ್ಲಿ ಪೂರ್ವಚಯಾಗಿ ಕಂಡುಬರುವ ಎಲ್ಲ ಸಂಗತಿಗಳು ಉಚಿತವಾಗಿ ನೆರವೇರುವುಗಳಾಗಿವೆ ಎಂಬ ಭರವಸೆ ನೀಡುತ್ತಾನೆ. ಆದರೆ ಸಾಂಕೇತಿಕ ಸಂಗತಿಗಳನ್ನು ಪರಿಗಣಿಸುವಾಗ ನಾವು ದೋಷಗಳನ್ನು ಅನೇಕ ಸದಾಭಿಪ್ರಾಯದ ಜನರನ್ನು ದೂರವಿರಿಸಬೇಕಾಗುತ್ತದೆ. ಅವರುಗಳು ಪರಿಶುದ್ಧ ಗ್ರಂಥದಲ್ಲಿ ಮಹತ್ವವಾದ ನಮೂನೆಗಳಿವೆ ಎಂದು ನೋಡುವಾಗ ಅತಿರೇಕಕ್ಕೆ ಹೋಗಿ ಸತ್ಯವೇದದ ಪ್ರತಿಯೊಂದು ಪಾತ್ರವು ಘಟನೆಯು ಸಾಂಕೇತಿಕವಾಗಿವೆ ಎಂಬಂತೆ ವ್ಯವಹರಿಸುತ್ತಾರೆ. ಈ ರೀತಿಯಲ್ಲಿ ಅವರು ಕೇವಲ ತಮ್ಮ ಕುತೂಹಲ ಮತ್ತು ದಕ್ಷತೆಗಳ ಕಾರಣ ತಪ್ಪು ಹಾದಿ ತುಳಿಯುತ್ತಾರೆ. ನಾವು ಯಹೂದಿ ನಿಯಮದ ಸಂಭ್ರಮಾಚರಣೆಗಳನ್ನು ಪರೀಕ್ಷಿಸುವಾಗ ನಾವು ಅಂತಹ ಅಸುರಕ್ಷಿತ ನೆಲೆಯಲ್ಲಿ ನಾವು ಕಟ್ಟುವುದಿಲ್ಲವೆಂಬ ಅಪೋಸ್ತಲನ್ನು ಪ್ರಕಟಿಸುತ್ತಾನೆ. ಅಥವಾ ನಾವು ಈ ಸಾಂಕೇತಿಕ ಸಂಗತಿಗಳು ಯಾವುದೇ ಪರಿಗಣನೆ ಮತ್ತು ಅವರು ಬೋಧಿಸುವ ಪಾಠಗಳ ಜಾಗರೂಕ ಅಧ್ಯಯನ ಇಲ್ಲದೆ ಹಾದು ಹೋಗುವಂತೆ ಅವಕಾಶ ನೀಡಕೂಡದು. ಇನ್ನೂ ಹೆಚ್ಚಾಗಿ ನಾವು ಸಮಯವನ್ನು ಊಹಾಪೋಹಗಳೊಡನೆ ಮತ್ತು ಕೇವಲ ಕಲ್ಪನೆಗಳೊಡನೆ ಕಳೆಯಬಾರದು. ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವು ನೆರವೇರದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗುಡಸಾದರೂ ಅಳಿದು ಹೋಗಲಾರದು. ಮತ್ತಾಯ 5:18 ವಚನ ಎಂದು ಯೇಸು ಕ್ರಿಸ್ತನು ಹೇಳಿದ್ದಾನೆ. ಆತನು ಅದನ್ನು ಧರ್ಮಶಾಸ್ತ್ರದ ಒಡಂಬಡಿಕೆಗಳ ನಿರ್ಬಂಧಗಳ ಬಗ್ಗೆ ಮಾತ್ರವೇ ಹೇಳದೆ ಅವರ ಮೇಲೆ ಅದರ ಹಿಡಿತನವನ್ನು ಮುಗಿಸುವ ಬಗ್ಗೆ ಹೇಳದೆ ಅದರ ಹಕ್ಕೇಳಿಕೆಗಳನ್ನು ತಮ್ಮ ಸ್ವಂತ ಜೀವದಿಂದ ಪೂರೈಸುವ ಬಗ್ಗೆಯೂ ಹೇಳದೆ ಆತನು ಅದಕ್ಕೂ ಹೆಚ್ಚಾದುದನ್ನು ಹೇಳಿದ್ದಾನೆ. ಆತನು ಮುಂದುವರೆದು ಅದರಲ್ಲಿ ಸಾಂಕೇತಿಕವಾಗಿ ವ್ಯಕ್ತವಾಗಿರುವ ಎಲ್ಲ ಆಶೀರ್ವಾದಗಳು ಪ್ರತಿ ಸಂಕೇತದ ಪ್ರಮಾಣದಲ್ಲಿ ನೆರವೇರುವವು ಎಂದು ತಿಳಿಸಿದ್ದಾನೆ. ಯಹೂದ್ಯರ ಎಲ್ಲ ಸಂಭ್ರಮಾಚರಣೆಗಳಲ್ಲಿ ದೇವರು ಅರ್ಥಹೀನದ ಸಂಕೇತವನ್ನು ಮಾಡುವುದಾಗಲಿ ನೆರವೇರದೆ ಸಾಗಿ ಹೋಗುವ ಯಾವ ವಿಧವನ್ನು ಉದ್ದೇಶಿಸಿಲ್ಲ. ಎಲ್ಲ ಸಂಕೇತಗಳು ಕನಿಷ್ಠ ಪಕ್ಷ ಅವುಗಳ ನೆರವೇರಿಕೆಯು ಪ್ರಾರಂಭವಾಗುವವರೆಗಾದರೂ ಇಡಲ್ಪಟ್ಟಿವೆ. ಅಂತಹ ಸಂಕೇತಗಳು ಅವುಗಳ ಪ್ರತಿ ಸಂಕೇತವು ಕಾಣುವವರೆಗೂ ನಿರಂತರವಾಗಿ ಪುನರ್ವರ್ತಿಸಲ್ಪಡುತ್ತವೆ. ಕೇವಲ ಸಾಂಕೇತಿಕ ಸಂಗತಿಗಳನ್ನು ಇಟ್ಟುಕೊಂಡ ಮಾತ್ರವೇ ಅದರ ನೆರವೇರಿಕೆ ಆಗುವುದಿಲ್ಲ. ಸಂಕೇತವು ಮುಗಿದ ನಂತರ ಸತ್ಯ ಸಂಗತಿಯಾದ ಪ್ರತಿ ಸಂಕೇತವು ಅದರ ಸ್ಥಾನವನ್ನು ತೆಗೆದುಕೊಳ್ಳುವಾಗ ನೆರವೇರಿಕೆ ತಲುಪುತ್ತದೆ. ದೇವರಿ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.